ನ್ಯೂಸ್ಗೆ ಸ್ವಾಗತ. ಮಂಡ್ಯ ಜಿಲ್ಲೆ ಮುದ್ದೂರು ತಾಲೂಕಿನ ಚಕ್ರತಿ ಗ್ರಾಮದಲ್ಲಿ ದಲಿತ ಕುಟುಂಬವನ್ನು ಶೋಷಿಸಿ ಮಹಿಳೆಯ ಮೇಲೆ ದೌರ್ಜನ್ಯ ಎಸಗಿದ ಘಟನೆಯನ್ನು ತೀವ್ರವಾಗಿ ಖಂಡಿಸುತ್ತವೆ. ಜೀತ ಪದ್ಧತಿ ರಾಜ್ಯದಲ್ಲಿ ಜಾರಿಯಲ್ಲಿರುವುದು ಈ ಘಟನೆಯಿಂದ ತಿಳಿದು ಬರುತ್ತದೆ. ಜೀತ ಪದ್ಧತಿಯನ್ನು ರದ್ದುಗೊಳಿಸಬೇಕು ಎಂದು ರಾಷ್ಟ್ರೀಯ ಬಸವ ಸೇನೆ ಯುವಕರ ಧ್ವನಿ ವಿಜಯಪುರದವರು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದಾರೆ. ಚಿಕ್ಕಳಲೆ ಗ್ರಾಮದಲ್ಲಿ ದಲಿತ ಕುಟುಂಬದ ಮೇಲೆ ಎಲ್ಲವರು ಶಕ್ತಿವಂತರು ಸಾಹುಕಾರರು ಈ ಹಣಕ್ಕಾಗಿ ಬಡ ಕುಟುಂಬಗಳನ್ನು ಜೀತ ಪದ್ಧತಿಗಾಗಿ ಶೋಷಣೆ ಮಾಡಿ ಒಂದು ಕುಟುಂಬದ ದಲಿತ ಮಹಿಳೆಯನ್ನು ಅಮಾನವೀಯ ರೀತಿಯಲ್ಲಿ ಒಂದು ಪಶುವನ್ನು ಎಳೆದುಕೊಂಡು ಒಯ್ಯುವಂತೆ ಕಾರ್ಗಾಡಿಯಲ್ಲಿ ಎತ್ತಕೊಂಡು ಹೋಗುವಂಥ ಘಟನೆ ನಾವು ಸುದ್ದಿ ಮಾಧ್ಯಮಗಳಲ್ಲಿ ನೋಡಿದಾಗ ನಾವು ಇನ್ನೂ ಯಾವ ನಾಗರಿಕ ಸಮಾಜದಲ್ಲಿ ಬದುಕ್ತಾ ಇದೀವೋ ಹೌದೋ ಅನ್ನತಕ್ಕಂಥ ಪ್ರಶ್ನೆ ಪ್ರತಿಯೊಬ್ಬ ಪ್ರಜ್ಞಾವಂತ ಪದಾಧಿಕಾರಿಗಳು ಮತ್ತು ನಾನು ಪ್ರಧಾನ ಕಾರ್ಯದರ್ಶಿ ದಾನೇಶ್ ಅವತಿ ಈ ಮೂಲಕ ಸರ್ಕಾರಕ್ಕೆ ಮನವಿ ಮಾಡಿಕೊಳ್ಳುತ್ತೇವೆ.